ಬಿಬಿಎಂಪಿ ಸಭೆಯಲ್ಲಿ ಸುರ್ಜೇವಾಲಾ ಭಾಗಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರಿ ಅಧಿಕಾರಿಗಳ ಸಭೆಯಲ್ಲಿ ಪಾಲ್ಗೊಂಡಿರಲಿಲ್ಲ ಅಂತ ಬೆಂಗಳೂರಿನಲ್ಲಿ ಸಿಎಂ ಸಿದ್ದರಾಮಯ್ಯನವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅಧಿಕಾರಿಗಳು ಡಿಕೆಶಿ ಭೇಟಿ ಮಾಡಲು ಹೋಗಿದ್ರು, ಡಿಕೆಶಿಯನ್ನ ಸಿಟಿ ರೌಂಡ್ಸ್ಗೆ ಕರೆದೊಯ್ಯಲು ಹೋಗಿದ್ರು, ಆಗ ಸುರ್ಜೇವಾಲಾ ಭೇಟಿ ಆಗಿರಬಹುದಷ್ಟೇ. ಬಿಬಿಎಂಪಿ ಸಭೆಯಲ್ಲಿ ಸುರ್ಜೇವಾಲಾ ಪಾಲ್ಗೊಂಡಿರಲಿಲ್ಲ. ಉಸ್ತುವಾರಿ ಸುರ್ಜೇವಾಲಾ ಇದ್ದ ಸಭೆ ಅಧಿಕೃತ ಅಲ್ಲ. ಬಿಜೆಪಿಯವರು ರಾಜ್ಯಪಾಲರಿಗೆ ದೂರು ಕೊಡೋದಾದ್ರೆ ಕೊಡ್ಲಿ ಅಂತ ಹೇಳ್ತಾರೆ ಸಿಎಂ ಸಿದ್ದರಾಮಯ್ಯ. ಬಿಬಿಎಂಪಿ ಚುನಾವಣೆ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಸಿಟಿ ಎಂಎಲ್ಎ ಅಲ್ಲಿಗೆ ಇವರು ಹೋಗಿದ್ದಾರೆ ಅಷ್ಟೇ. ಯಾರು ಅಧಿಕಾರಿಗಳು ಹೋಗಿಲ್ಲ ರೀ, ಅವರು ಬೆಂಗಳೂರು ಸಿಟಿ ಬಗ್ಗೆ ಅದನ್ನ ಪ್ರಾಸಂಗಿಕವಾಗಿ ಚುನಾವಣೆ ಬಗ್ಗೆನೂ ಕೂಡ ಚರ್ಚೆ ಬೆಂಗಳೂರು ಸಿಟಿ ಬಗ್ಗೆ ಕರೆದಿದ್ದರು ಸಭೆ, ಅದು ಕಾರ್ಪೊರೇಷನ್ ಎಲೆಕ್ಷನ್ ಬಗ್ಗೆನೂ ಕೂಡ ಮಾತಾಡಿದ್ದಾರೆ. ಬಟ್ ಇಟ್ ಈಸ್ ನಾಟ್ ಇನ್ ಅಫಿಷಿಯಲ್ ಮೀಟಿಂಗ್. ಅವರು ಇದಕ್ಕೂ ಹೋಗಕ್ಕೆ ಇರ್ತಿದ್ದಕ್ಕೆ ಹೆಬ್ಬಾಳ್ಗೆ ಹೋಗಕ್ಕೆ ಕರೆದಿದ್ರು. ಹೌದು, ಫ್ಲೈಓವರ್ ನೋಡಕ್ ಹೋಗ್ತಾ ಇದ್ರು, ಹಾಗೆ ಅಲ್ಲಿ ಕೂತಿದ್ರಲ್ಲ ಅಷ್ಟೇ ಮಾಡಿ. ಸುರ್ಜೇವಾಲ ಅವ್ರಿಗೆ ಹೆಂಗೆ ಕರ ಇದೆ ಕರೆದ ಮೀಟಿಂಗ್ ಮಾಡಕ್ಕೆ? ಇಟ್ಸ್ ನಾಟ್ ಇನ್ ಅಫಿಷಿಯಲ್ ಮೀಟಿಂಗ್. ಯು ಮಸ್ಟ್ ಅಂಡರ್ಸ್ಟ್ಯಾಂಡ್, ಇಟ್ ಇಸ್ ನಾಟ್ ಇನ್ ಅಫಿಷಿಯಲ್ ಮೀಟಿಂಗ್. ಬಿಬಿಎಂಪಿ ಚುನಾವಣೆ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಸಿಟಿ ಎಂಎಲ್ಎ ಅಲ್ಲಿಗೆ ಇವರು ಹೋಗಿದ್ದಾರೆ ಅಷ್ಟೇ. ಯಾರು ಅಧಿಕಾರಿಗಳು ಹೋಗಿಲ್ಲ ರೀ. ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.